ಹಲೋ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ನಾನು ಶ್ರುತಿ. ನಾನು ಸಂತೋಷ್. ಈಗ ನಾವು ಹೊರಟಿರೋದು ಧನುಷ್ಕೋಡಿಯಿಂದ ಕನ್ಯಾಕುಮಾರಿಗೆ. ಧನುಷ್ಕೋಡಿಯಿಂದ ಕನ್ಯಾಕುಮಾರಿ ಆಲ್ಮೋಸ್ಟ್ 330 ಕಿಲೋಮೀಟರ್ಸ್ ತೋರಿಸ್ತಾ ಇದೆ, ಮತ್ತು 6 to 7 hours ಜರ್ನಿ ತೋರಿಸ್ತಾ ಇದೆ. ಬನ್ನಿ ನಮ್ಮ ಡೇ 2 ಜರ್ನಿನ ಶುರು ಮಾಡೋಣ. ಈಗ ಜಸ್ಟ್ ನಾವು ಕನ್ಯಾಕುಮಾರಿ ರೀಚ್ ಆದ್ರಿ. ಕನ್ಯಾಕುಮಾರಿಯಲ್ಲಿ ಸಂಜೆ ಈವ್ನಿಂಗ್ 4:30 ಆಗಿರೋದ್ರಿಂದ ಫಸ್ಟ್ ನಾವು ಹೋಗ್ಬೇಕಾಗಿರೋ ಪ್ಲೇಸು ಸನ್ಸೆಟ್ ವ್ಯೂ ಪಾಯಿಂಟ್. ಲೇಟ್ ಆಗಿರೋದ್ರಿಂದ ಆಲ್ಮೋಸ್ಟ್ ಈ ಟೈಮ್ಗೆ ರೀಚ್ ಆಗೋದಕ್ಕೆ ಇಲ್ಲಿ ದಿಸ್ ಈಸ್ ಅ ರೈಟ್ ಪ್ಲೇಸ್ ಅನಿಸ್ತು. ಅದಕ್ಕೆ ಫಸ್ಟ್ ಇದೇ ಪ್ಲೇಸ್ಗೆ ಬಂದ್ರಿ. ಸೊ ಇವತ್ತು ಏನಿದೆಯೋ ಈ ಪಾಯಿಂಟ್ನ ಎಲ್ಲ ಕ್ಲೀನಾಗಿ ಕವರ್ ಮಾಡಿ, ಸೊ ನಾಳೆಯಿಂದ ಬೇರೆ ಅದರ್ ಪ್ಲೇಸಸ್ಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದಿರಿ. ಒಳ್ಳೆ ವ್ಯೂ ನೋಡಿ, ಎಷ್ಟು ಚೆನ್ನಾಗಿದೆ ಈ ಪ್ಲೇಸು. ಈವ್ನಿಂಗ್ ಬಂದ್ಬಿಟ್ಟು ಸನ್ಸೆಟ್ ವ್ಯೂಗೆ ತುಂಬ ಚೆನ್ನಾಗಿದೆ. ಸನ್ ರೈಸ್ಗೆ ಧನುಷ್ಕೋಡಿ ಎಷ್ಟು ಚೆನ್ನಾಗಿದೆಯೋ, ಸನ್ಸೆಟ್ಗೂ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಎಲ್ಲಿ ಕಡಲೆ ಬೀಜ ತಿನ್ನೋದಕ್ಕೆ ಅಲ್ಲಿಂದ ಇಲ್ಲಿ ಬಂದಿದ್ದೀರಾ? ಈ ಪ್ಲೇಸ್ ಮಾತ್ರ ಸಿಕ್ಕಾಪಟ್ಟೆ ಕ್ರೌಡಿಯಾಗಿರುತ್ತೆ. ಯಾಕಂದರೆ ಸನ್ಸೆಟ್ ವ್ಯೂ ಪಾಯಿಂಟ್ ಆಗಿರೋದ್ರಿಂದ ಆಲ್ಮೋಸ್ಟು ಟೂರಿಸ್ಟ್ಸ್ ಎಲ್ಲ ಇದೇ ಪ್ಲೇಸ್ಗೆ ಈವ್ನಿಂಗು ಬಂದುಬಿಡ್ತಾರೆ. ಸೊ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನಿಮಗೆ ಸ್ವಲ್ಪ ಬ್ಯಾಕ್ ಸೈಡ್ ಬಂದರೆ ಸನ್ಸೆಟ್ ವ್ಯೂ ಪಾಯಿಂಟಿಂದ ನೋಡಿ ಈ ಪ್ಲೇಸ್ ಸಿಗುತ್ತೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ ರಿಲ್ಯಾಕ್ಸ್ ಮಾಡೋದಕ್ಕೆ. ಇವತ್ತು ಡೇ 3. ಇದು ವ್ಯೂ ಬಂದ್ಬಿಟ್ಟು ನಾವು ಸ್ಟೇ ಮಾಡಿರೋ ರೂಮಿಂದ. ಈಗ ನೀವು ನೋಡ್ತಿರೋದು ವಿವೇಕಾನಂದ ರಾಕ್ ಮೆಮೋರಿಯಲ್. ಅದೇ ಪ್ಲೇಸ್ಗೆ ಇವಾಗ ನಾವು ಹೊರಟಿರೋದು. ಆನ್ ದಿ ವೇ ಹೋಗ್ಬೇಕಾದ್ರೆ ಲೋಕಲ್ ಫಿಶ್ ಮಾರ್ಕೆಟ್ ಕೂಡ ಇದೆ. ಸೊ ಬನ್ನಿ ಫಿಶ್ ಮಾರ್ಕೆಟ್ ನೋಡಿಕೊಂಡು ಹಾಗೆ ಅದೇ ಪ್ಲೇಸ್ಗೆ ಹೋಗೋಣ. ನೋಡಿ ಎಷ್ಟಪ್ಪ ಮೀನು ಬರ್ತದೆ. ಎಷ್ಟಪ್ಪ ಇದೆ ಅಲ್ಲ ಅದು. ಹೌದು, ஹலோ வணக்கண்ணே. என்னண்ணே? ஆமாண்ணே. என்னது? ಮೇಲೆ ಎದ್ದು ಅಲ್ಲೆಲ್ಲ ಕಣ ಬಾಲ ಹಿಡ್ಕೊಂಡು ಎತ್ತದು. ಬಾಲ ಬಾಲ ಪಾಪ 1750 750. ವಿವೇಕಾನಂದ ರಾಕ್ ಮೆಮೋರಿಯಲ್ ಪ್ಲೇಸ್ ಹೋಗ್ಬೇಕಂದ್ರೆ ಫಸ್ಟ್ ನಾವಿಲ್ಲಿ ಬೋಟಿಂಗ್ ಟಿಕೆಟ್ ತೊಗೊಬೇಕಾಗತ್ತೆ. ಸೊ 200 ರೂಪೀಸು ಮತ್ತು 50 ರೂಪೀಸು 2 ಲೈನ್ ಇದೆ. 200 ರೂಪೀಸಲ್ಲಿ ಬಂದ್ಬಿಟ್ಟು ಸ್ವಲ್ಪ ಕ್ಯೂ ಕಮ್ಮಿ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಸ್ಪೆಷಲ್ ಅಲಯನ್ಸಸ್ ಏನೂ ಇರಲ್ಲ. ಇಬ್ಬರನ್ನೂ ಒಂದೇ ಬೋಟಲ್ಲೇ ಕರ್ಕೊಂಡು ಹೋಗ್ತಾರೆ.
ಇದೇ ಬೋಟಲ್ಲೇ ಇವಾಗ ನಾವು ಅಲ್ಲಿಂದ ಇಲ್ಲಿ ಬಂದಿದ್ದು. ಟಿಕೆಟ್ ಕೊಂಡ್ರು, ಅಲ್ಲಿಂದ ಇಲ್ಲಿ ಬಂದಿದ ತಕ್ಷಣ ಇಲ್ಲಿಂದ 30 ರುಪೀಸು ಚಾರ್ಜ್ ಮಾಡ್ತಾರೆ ಒಬ್ಬ ಪರ್ಸನ್ಗೆ. ಮತ್ತು ಇಲ್ಲಿ ವೇಟಿಂಗ್ ಹಾಲ್ ಇದು. ಪ್ಲೇಸ್ ಬಂದ್ಬಿಟ್ಟು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ಲಿಪ್ಪರ್ಸ್ ಬಿಟ್ಟು ಹೋಗ್ಬೇಕು. ನೀವು ಎಷ್ಟು ಬೇಕಾದರೆ ಅಷ್ಟು ವೀಡಿಯೋ ತೊಗೊಬೋದು ಹೊರಗಡೆ, ಮತ್ತು ಎಷ್ಟು ಬೇಕು ಅಷ್ಟು ಫೋಟೋಸ್ ತೊಗೊಬೋದು. ಆದರೆ ಒಳಗಡೆ ಮಾತ್ರ ಫೋಟೋಸ್ ಕೂಡ ಅಲೋ ಇಲ್ಲ, ಪ್ಲಸ್ ವಿಡಿಯೋ ಕೂಡ ಅಲೋ ಪ್ರೊಹಿಬಿಟೆಡ್ ಅಂತ ಹಾಕಿದ್ದಾರೆ. ಈ ಪ್ಲೇಸ್ನ ಏನಕ್ಕೆ ವಿವೇಕಾನಂದ ರಾಕ್ ಮೆಮೋರಿಯಲ್ ಅಂತ ಕರೀತಾರೆ ಅಂದರೆ, ವಿವೇಕಾನಂದ ಅವರು 1892 ಇದೇ ಪ್ಲೇಸಲ್ಲಿ ಬಂದು 3 days ಅವರು ಮೆಡಿಟೇಷನ್ ಮಾಡಿದ್ರಂತೆ. ಸೊ ಅದಕ್ಕೋಸ್ಕರ ಈ ಪ್ಲೇಸ್ನ ವಿವೇಕಾನಂದ ರಾಕ್ ಮೆಮೋರಿಯಲ್ ಅಂತ ಕರೀತಾರೆ. ಒಳಗಡೆ ಏನಿದೆ ಅಂದರೆ, ಒಳಗಡೆ ಬಂದ್ಬಿಟ್ಟು ವಿವೇಕಾನಂದ ಅವರ ಮಂಟಪ, ಮತ್ತು ಲೆಫ್ಟ್ ಸೈಡ್ ಬಂದ್ಬಿಟ್ಟು ಶಾರದಾ ದೇವಿಯವರ ಮಂಟಪ, ಮತ್ತು ರೈಟ್ ಸೈಡ್ ಬಂದ್ಬಿಟ್ಟು ರಾಮಕೃಷ್ಣ ಪರಮಹಂಸ ಅವರ ಮಂಟಪ ಇದೆ. ಸೊ ಒಳಗಡೆ ಅಂತೂ ತುಂಬ ಪೀಸ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. ನಮಸ್ತೆ. ಈಗ ನಾವು ಬಂದಿರೋದು ವಟ್ಟಕೋಟೆ ಫೋರ್ಟ್. ಅಲ್ಲಿ ಕಾಣ್ತಿದೆಯಲ್ಲ, ಅದು ಟಿಕೆಟ್ ಕೊಂಡ್ರು ಒಬ್ಬರಿಗೆ 25 ರುಪೀಸ್ ಚಾರ್ಜ್ ಮಾಡ್ತಿದ್ದಾರೆ. ಇದು ಫೋರ್ಟ್ನ ಮುಂದಿನ ಭಾಗ. ಅಲ್ಲಿ ಮೇಲೆನೇ ಹಾಕಿದ್ದಾರೆ ವಟ್ಟಕೋಟೆ ಅಂತ ಹೇಳ್ಬಿಟ್ಟು. ಇದ್ರ ಪಕ್ಕದಲ್ಲೇ ಆ ಕಡೆ ಬೀಚೆಲ್ಲ ಇದೆ. ಈ ಫೋರ್ಟ್ನ ಕನ್ಸ್ಟ್ರಕ್ಟ್ ಮಾಡಿರೋದು 18th centuryಯಲ್ಲಿ ಟ್ರಾವಂಕೂರ್ ಕಿಂಗು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಕೋಸ್ಟಲ್ ಏರಿಯಾ ಡಿಫೆನ್ಸ್ಗೋಸ್ಕರ ಈ ಫೋರ್ಟ್ನ ಇಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇವಾಗ ಬಂದ್ಬಿಟ್ಟು ಇದು ಗೌರ್ಮೆಂಟ್ ಹ್ಯಾಂಡ್ ಓವರಲ್ಲಿದೆ. ಫೋರ್ಟ್ ಹಿಂದೆ ಬಂದ್ಬಿಟ್ಟು ಬೀಚ್ ಇದೆ, ತುಂಬ ಚೆನ್ನಾಗಿದೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾವಿವಾಗ ಎಲ್ಲಿದ್ದೀರಿ ಅಂದರೆ ಮತ್ತೂರು ಅಕ್ವಾಡೆಕ್. ನೀವು ನೋಡ್ತಾ ಇರ್ಬೋದು. ಈ ಕಡೆ ವ್ಯೂ ಏನಾದರೂ ನೋಡಿದ್ರೆ ನೋಡಿ ಎಷ್ಟು ಸಖತ್ತಾಗಿದೆ. ನೋಡಿದ್ರಾ, ತುಂಬ ಬ್ಯೂಟಿಫುಲ್ ಆಗಿದೆ. ಒಂದು ಸತಿ ವಿಸಿಟ್ ಮಾಡಿ, ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗತ್ತೆ ಪ್ಲೇಸು. ಸೊ ಈ ಕೆನಲಲ್ಲಿ ಆ್ಯಕ್ಚುಲಿ ವಾಟರ್ ಪಾಸ್ ಆಗೋದಕ್ಕೆ ಕಟ್ಟಿದಾರಂತೆ. ಆ ಕಡೆ ಆ ಎಂಡಿಂದ ಈ ಎಂಡಿಗೆ ವಾಟರ್ ಪಾಸ್ ಆಗೋದಕ್ಕೆ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಸದ್ಯಕ್ಕೆ ವಾಟರ್ ಏನೋ ಸ್ಟಾಪ್ ಮಾಡಿದಾರಂತೆ, ಏನೋ ರೀಸನ್ನಿಂದ. ಸೊ ಆ್ಯಕ್ಚುಲಿ ಇಲ್ಲಿ ನೀರು ಫ್ಲೋ ಹೋಗ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ವಾಟರ್ ಏನಾದರೂ ಫ್ಲೋ ಹೋಗ್ತಾ ಇರೋದ್ರೆ. ಈ ಪ್ಲೇಸ್ನ ತುಂಬ ಜನ ನೀವು ರೀಲ್ಸಲ್ಲಿ ನೋಡಿರ್ತೀರ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ತುಂಬ ಜನ ಹಾಕಿದ್ದಾರೆ. ಸೊ ಸೇಮ್ ಪ್ಲೇಸ್ಗೆ ನಾವು ಬಂದಿದ್ದೀರಿ ಇವತ್ತು. ತುಂಬ ಇಷ್ಟ ಆಯಿತು. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅನ್ಕೊಳ್ತಾ ಇದ್ದೀರಿ. ಈಗ ನಾವು ನೋಡ್ತಾ ಇರೋದು ತಿರುಪರ್ಪು ವಾಟರ್ ಫಾಲ್ಸ್. ಇದು ಬಂದ್ಬಿಟ್ಟು ಮತ್ತೂರು ಅಕ್ವಾಡೆಕ್ಟಿಂದ ಆಲ್ಮೋಸ್ಟ್ ಒಂದು 10 ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲೇ ಇದೆ. ಇದಿಷ್ಟು ಡೇ 3. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಅಲ್ಲಿವರೆಗೂ ಬಾಯ್.